ಹಾಯ್ ಫ್ರೆಂಡ್ಸ್, ನೋಡಿ ಇದು ನ್ಯೂ ಮೆಂಬರ್ಸು ಮತ್ತು ನಮ್ಮ ಗೋಟ್ ಫಾರ್ಮ್ಗೆ ಎಂಟ್ರಿ ಆಗಿದೆ. 2 ಟಗರು ಮರಿ ತಂದಿದ್ದೀನಿ ಇವತ್ತು. ನೋಡಿ ಬೆಳಗ್ಗೆ ಒಂದು 7 ಗಂಟೆಗೆ ಹೋಗಿ 8 ಗಂಟೆ ಅಷ್ಟರಲ್ಲಿ ಹಿಡ್ಕೊಬಂದು ನೋಡಿ. ಆಮೇಲೆ ಕೆಲವು ಬೇರೆ ಫಂಕ್ಷನ್ ಇದ್ದಿದ್ದರಿಂದ ಹೊರಗಡೆ ಹಿಡ್ಕೋಕ್ಕಾಗಲಿಲ್ಲ. ಮೇವಿಗೆ ಹೊರಗಡೆಗೆ ಯಾವುದೂ ಆಡುಗಳನ್ನ ಬಿಟ್ಟಿಲ್ಲ ಹೊರಗಡೆಗೆ. ಆದ್ದರಿಂದ ಸ್ವಲ್ಪ ಇವತ್ತಂತ ಮೇವು ತಿಂದಿಲ್ಲ ಯಾವ ಮರಿಗಳು. ನೋಡಿ ಸೊಪ್ಪು ತಿಂತಾಯಿದೆ ಇದು ಟಗರೂ. ಈ ಚಿಗರೆ ಸೊಪ್ಪು ಹಾಕಿದೆ, ಚಿಗರೆ ಸೊಪ್ಪು ತಿಂದಿದೆ. ಆಡು ಟಗರೂ ಆಡು ತಿಂತಿದೆ. ಮತ್ತು ಈಗ ಸಾಗವಾನಿ ಮರದ್ದು ಹಾಕಿ ಕಟ್ಟಿದ್ದೀನಿ, ಅದನ್ನು ತಿಂತಾಯಿದೆ ಚೆನ್ನಾಗಿ. ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದೆ, ಚೆನ್ನಾಗಿದೆ. ನೋಡಿ 2 ದಿನ ಬೇಕು ಇಲ್ಲಿಗೆ ಅಡ್ಜಸ್ಟ್ ಆಗೋದಕ್ಕೆ. ನಿಮಗೆ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಥ್ಯಾಂಕ್ ಯು ಫ್ರೆಂಡ್ಸ್. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ನೋಡೋಣ ಮುಂದಕ್ಕೆ ಹೊರಗಡೆ ಇಟ್ಕೊಂಡೋದ ಕ್ಲೀನಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ಮೇಯುತ್ತೆ ಅಲ್ಲಿ ಬುಟ್ಟಿದ ಕಡೆಯೂ. ಅಂದರೆ ಸಂತೆಯಿಂದ ತಂದದ್ದು ನಾನು ಇದನ್ನು. ಫಸ್ಟ್ ಎಕ್ಸ್ಪೀರಿಯೆನ್ಸ್ ನನಗೆ ಸಂತೆಯಿಂದ ತಂದದ್ದು. ನಾನು ಹೋಗಿರಲಿಲ್ಲ ಒಂದು ಸಲನೂ. ಗೊತ್ತಿರೋ ಒಬ್ಬರನ್ನ ಕರ್ಕೊಂಡು ಹೋಗಿದ್ದೆ. ನನಗೆ ಸಂತೆ ವ್ಯಾಪಾರ ಗೊತ್ತಿಲ್ಲ ಇರೋದು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಕರ್ಕೊಂಡು ಹೋಗಿದ್ದೆ, ತಗೊಂಡು ಬಂದಿದ್ದೀವಿ. ಸೊ ಹೆಚ್ಚು ಕಡಿಮೆ ಲಾಭನ ನಷ್ಟನೋ ತಂದಿದ್ದೀವಿ. ಒಂದು ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮೇಯಿಸ್ಬಿಟ್ಟು ಚೆನ್ನಾಗಿ. ಆಮೇಲೆ ಸಾಧ್ಯ ಆದರೆ ಕೊಡೋದು, ಇಲ್ಲಾಂದರೆ ಅದೇ 1 ವರ್ಷ ಇಲ್ಲ 2 ವರ್ಷ ಎಷ್ಟಾಗುತ್ತೆ ಅಷ್ಟು ವರ್ಷ ಸಾಕೋದು, ಕೆಪಾಸಿಟಿ ಇದ್ದಂಗೆ. ತಿಂಡಿ ಎಲ್ಲ ಕೊಡಬೇಕು ಚೆನ್ನಾಗಿ. ಸ್ವಲ್ಪ ತಿಂಡಿ ಖಾಲಿಯಾಗಿದೆ, ತರಬೇಕು. ಸದ್ಯಕ್ಕೆ ಹುಲ್ಲು ಸೊಪ್ಪು ಮೇವಲ್ಲೇ ಅಡ್ಜಸ್ಟ್ ಮಾಡ್ತಿದೆ. ಇನ್ನು ಸ್ವಲ್ಪ ದಿನಕ್ಕೆ ತರಬೇಕು ತಿಂಡಿಗಳನ್ನ. ಥ್ಯಾಂಕ್ ಯು ಫ್ರೆಂಡ್ಸ್.